ಬೆಳಗಾವಿಯಲ್ಲಿದೆ. ರಾಜ್ಯದಾದ್ಯಂತದ ಎಲ್ಲ ತಾಂತ್ರಿಕ ಕಾಲೇಜುಗಳು ಆಡಳಿತ ಕೆಲಸಕ್ಕಾಗಿ ಬೆಳಗಾವಿಯ ಕೇಂದ್ರ ಕಚೇರಿಯೊಂದಿಗೆ ಸಂಪರ್ಕ. ಸಲುವಾಗಿ ವಿಟಿಯು ರಾಜ್ಯದ 4 ಕಡೆಗಳಲ್ಲಿ ಪ್ರಾದೇಶಿಕ ಕಚೇರಿಗಳನ್ನು ಸ್ಥಾಪಿಸಿದೆ. ಕರ್ನಾಟಕ ರಾಜ್ಯದ ಎಲ್ಲ ಇಂಜಿನಿಯರಿಂಗ್ ಕಾಲೇಜುಗಳು ಒಂದೇ ಯೂನಿವರ್ಸಿಟಿ ಅಂಡರ್ ಬರಬೇಕು ಅನ್ನೋ ಉದ್ದೇಶದಿಂದ ಕರ್ನಾಟಕ ಸರ್ಕಾರ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾನಿಲಯ ಅನ್ನು ಸ್ಥಾಪಿಸಿತು. ಈಗ ಈ ವಿಟಿಯು ಅಂಡರಲ್ಲಿ 201 ಕಾಲೇಜುಗಳು ಅಫಿಲೇಷನ್ ಆಗಿದೆ. ಆಡಳಿತ ಮತ್ತು ಪರೀಕ್ಷೆ ವಿಷಯಗಳ ಕೆಲಸಗಳನ್ನು ಸುಗಮವಾಗಿ ನಡೆಯಲು ಅನುಕೂಲವಾಗುವ ದೃಷ್ಟಿಯಿಂದ 4 ರೀಜನಲ್ ಸೆಂಟರ್ಸ್ಗಳನ್ನು ಮಾಡಿದ್ದೀವಿ. ಒಂದು ಬೆಂಗಳೂರಿನಲ್ಲಿ, ಬೆಳಗಾಂನಲ್ಲಿ, ಮೈಸೂರಿನಲ್ಲಿ ಮತ್ತು ಗುಲ್ಬರ್ಗದಲ್ಲಿ. ಒಟ್ಟು 201 ಕಾಲೇಜುಗಳಲ್ಲಿ 50% ಬೆಂಗಳೂರು ರೀಜನಲ್ ಸೆಂಟರ್ ಅಂಡರೇ ಇದೆ. ಅದರಲ್ಲಿ 102 ಇಂಜಿನಿಯರಿಂಗ್ ಕಾಲೇಜುಗಳು ಬರ್ತವೆ ಮತ್ತು ಬೆಳಗಾಂನಲ್ಲಿ 30 ಇಂಜಿನಿಯರಿಂಗ್ ಕಾಲೇಜುಗಳು, ಗುಲ್ಬರ್ಗಾದಲ್ಲಿ 17 ಇಂಜಿನಿಯರಿಂಗ್ ಕಾಲೇಜುಗಳು ಹಾಗೂ ಮೈಸೂರು ರೀಜನಲ್ ಸೆಂಟರ್ ಅಂಡರು 52 ಇಂಜಿನಿಯರಿಂಗ್ ಕಾಲೇಜುಗಳು ಬರ್ತವೆ. ಈ ರೀಜನಲ್ ಸೆಂಟರ್ ನಾವು ಮಾಡಿರೋದ್ರಿಂದ ಭಾಳ ಅನುಕೂಲ ಆಗಿದೆ. ಈಗಾಗಲೇ ನಾನು ಹೇಳಿದಂಗೆ ಆಡಳಿತಾತ್ಮಕ ಮತ್ತು ಪರೀಕ್ಷೆ ವಿಷಯಗಳಿಗೆ ಸಂಬಂಧಪಟ್ಟ ಕೆಲಸಗಳು ಸುಗಮವಾಗಿ ನಡೀತಾ ಇದ್ದಾವೆ. ಸೊ ಈ 4 ರೀಜನಲ್ ಸೆಂಟರ್ ಮಾಡಿರೋದ್ರಿಂದ ಇಂಜಿನಿಯರಿಂಗ್ ಕಾಲೇಜುಗಳಿಗೆ ಭಾಳಷ್ಟು ಅನುಕೂಲ ಆಗ್ತಾ ಇದೆ. ಏಕೆ ಅಂತಂದರೆ ಈಗ ಬೆಂಗಳೂರು ರೀಜನಲ್ ಸೆಂಟ್ರಲ್ಲಿ ಬರೋ ಇಂಜಿನಿಯರಿಂಗ್ ಕಾಲೇಜುಗಳು ಯಾವುದೇ ಕೆಲಸಕ್ಕಾದರೂ ನಮ್ಮದು ಹೆಡ್ ಕ್ವಾರ್ಟ್ರು ಬೆಳಗಾಮು, ಸೊ ಬೆಳಗಾಮಿಗೆ ಬರಬೇಕಾಯಿತು. ಅದೇ ರೀತಿ ಮೈಸೂರು ಸುತ್ತಮುತ್ತ ಇರೋರು ಬೆಳಗಾಮಿಗೆ ಬರಬೇಕಾಯಿತು. ಈಗ ಆ ರೀಜನಲ್ ಸೆಂಟರ್ ಇದ್ದರಿಂದ ಏನೇ ಕೆಲಸ ಆದರೂ ಆ ರೀಜನಲ್ ಸೆಂಟರ್ಗೆ ಹೋಗಿ ಅವರು ಸಬ್ಮಿಷನ್ ಮಾಡ್ಬೋದು. ಅಲ್ಲಿಂದ ನಮಗೆ ಬೆಳಗಾಮಿಗೆ ಬರುತ್ತೆ, ಬೆಳಗಾಮಿಂದ ಮತ್ತೆ ರೀಜನಲ್ ಸೆಂಟ್ರಿಗೆ ಹೋಗಿ ಆ ಕಾಲೇಜಿಗೆ ಇನ್ಫಾರ್ಮೇಷನ್ ಹೋಗುತ್ತೆ, ಇಲ್ಲ ಒಂದೊಂದು ಸಲ ಡೈರೆಕ್ಟಾಗೂ ಇನ್ಫಾರ್ಮೇಷನ್ ಹೋಗುತ್ತೆ. ಬಟ್ ಭಾಳ ಅನುಕೂಲ ಆಗುತ್ತೆ, ಯಾವುದೇ ಸಬ್ಮಿಷನ್ ಆಗಲಿ, ಬಟ್ ಯಾವುದೇ ಎನ್ಕ್ವೈರಿ ಆಗಲಿ, ಎಲ್ಲ ರೀತಿಯಿಂದಲೂ. ಆಮೇಲೆ ಎಕ್ಸಾಮಿನೇಷನ್ನು ಕೂಡ ಈ ಸ್ಟೇಷನರಿ ಎಲ್ಲ ಕೊಡಬೇಕು. ಈಗ ಬೆಳಗಾಮ್ ಒಂದೇ ಇದ್ದಿದ್ದರೆ ನಮ್ಮ ಹೆಡ್ ಕ್ವಾರ್ಟರ್ಸ್ ಅವ್ರು ಇಲ್ಲಿಗೆ ಬಂದು ತಗೊಂಡೋಗಬೇಕಾಯಿತು ಮತ್ತು ನಾವು ಕೊಡೋಕ್ಕೂ ಕೂಡ ಅಷ್ಟು ದೂರಗಳಿಗೆ ಹೋಗಬೇಕಾಗಿತ್ತು. ಈ ರೀಜನಲ್ ಸೆಂಟರ್ ಇರೋದ್ರಿಂದ ನಾವು ಎಲ್ಲ ಸ್ಟೇಷನರಿಗಳನ್ನು ಕೂಡ ಆ ರೀಜನಲ್ ಸೆಂಟರ್ಗೆ ಕಳಿಸ್ತೀವಿ, ಅಲ್ಲಿಂದ ಅವ್ರು ಕಲೆಕ್ಟ್ ಮಾಡ್ಕೋಬೋದು, ಭಾಳ ಅನುಕೂಲ ಆಗುತ್ತೆ. ಮತ್ತು ಏನಾದರೂ ಶಾರ್ಟೇಜ್ ಆದರೆ ಯಾವುದೇ ಒಂದು ವಿಷಯಕ್ಕೆ ತಕ್ಷಣ ಕಾಂಟ್ಯಾಕ್ಟ್ ಮಾಡೋಕ್ಕೆ ಈಸಿ ಆಗುತ್ತೆ ಮತ್ತು ಅವರಿಗೆ ಫೆಸಿಲಿಟಿ ಸಿಗುತ್ತೆ ಅನ್ನೋ ದೃಷ್ಟಿಯಿಂದ ಈ ರೀಜನಲ್ ಸೆಂಟರ್ ಭಾಳ ಹೆಲ್ಪ್ ಆಗ್ತಾ ಇದೆ. ವಿಟಿಯು ಅಧ್ಯಾಯ 5 ಸೆಕ್ಷನ್ 18 ಅಡಿಯಲ್ಲಿ ಈ ಎಲ್ಲ ಪ್ರಾದೇಶಿಕ ಕಚೇರಿಗಳನ್ನು ಸ್ಥಾಪಿಸಲಾಗಿದೆ. ಪ್ರತಿ ಪ್ರಾದೇಶಿಕ ಕಚೇರಿ ತನ್ನ ವ್ಯಾಪ್ತಿಗೆ ಬರುವ ತಾಂತ್ರಿಕ ಕಾಲೇಜುಗಳ ಜೊತೆ ವ್ಯವಹಾರ ನಡೆಸುವುದರಿಂದ ಆಡಳಿತ ಕೆಲಸಗಳು ಸುಗಮವಾಗಿ ನಡೆಯಲು ಸಹಾಯವಾಗಿವೆ. ಪ್ರತಿ ಕೇಂದ್ರದ ಉಸ್ತುವಾರಿಗಾಗಿ ವಿಶೇಷ ಅಧಿಕಾರಿಗಳನ್ನು ನೇಮಕ ಮಾಡಲಾಗಿದೆ. ಆಡಳಿತ ಕೆಲಸಗಳು ಸುಗಮವಾಗಿ ನಡೆಯಲು ನುರಿತ ಉದ್ಯೋಗಿಗಳು ಈ ಎಲ್ಲ ಕೇಂದ್ರಗಳಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಈ ಎಲ್ಲ ಪ್ರಾದೇಶಿಕ ಕಚೇರಿಗಳು ಅಗತ್ಯವಿರುವ ಅತ್ಯಾಧುನಿಕ ಮೂಲಸೌಕರ್ಯ ಹೊಂದಿವೆ. ನಮ್ಮ ವಿಟಿಯು ರೀಜನಲ್ ಸೆಂಟರ್ಸ್ಗಳಲ್ಲೂ ನಾವು PG ಸೆಂಟರ್ಸ್ಗಳನ್ನ ಸ್ಟಾರ್ಟ್ ಮಾಡಿದ್ದೀವಿ. ಬೆಂಗಳೂರು ರೀಜನಲ್ ಸೆಂಟರ್ಸ್ನಲ್ಲಿ 8 PG ಕೋರ್ಸಸ್ಗಳಿದೆ ಮತ್ತು ಬೆಳಗಾಂನಲ್ಲಿ 11 PG ಕೋರ್ಸಸ್ಗಳಿದೆ. ಮೈಸೂರು ಮತ್ತು ಗುಲ್ಬರ್ಗಾದಲ್ಲಿ 7 PG ಕೋರ್ಸಸ್ಗಳಿದೆ. ಈ PG ಕೋರ್ಸ್ಗಳು ಸ್ಟಾರ್ಟ್ ಮಾಡಿದ್ರಿಂದ ನಮ್ಮ ಬಡ ವಿದ್ಯಾರ್ಥಿಗಳಿಗೆ ಭಾಳ ಅನುಕೂಲ ಆಗಿದೆ. ಏಕೆಂದರೆ ನಮ್ಮ PG ಸೆಂಟರ್ಗಳಲ್ಲಿ ಫೀಸು ಬರೀ 20,000 ಮಾತ್ರ. ಅದರಿಂದ ಬಡ ವಿದ್ಯಾರ್ಥಿಗಳಿಗೆ ಓದಲಿಕ್ಕೆ ಭಾಳ ಅನುಕೂಲ ಆಗಿದೆ. ಮತ್ತು ಈ PG ಸೆಂಟರ್ಗಳಲ್ಲಿ ಭಾಳ ಒಳ್ಳೆಯ ಇನ್ಫ್ರಾಸ್ಟ್ರಕ್ಚರ್ಸ್ಗಳಿದೆ ನಮ್ಮಲ್ಲಿ. ಹಾಗೂ ಲಾಸ್ಟ್ ಇಯರ್ವರೆಗೂ ನಾವು ವಿಸಿಟಿಂಗ್ ಫ್ಯಾಕಲ್ಟಿನ ಅವಲಂಬಿಸಿದ್ದು
ಈ ಪಿ ಜಿ ಸೆಂಟ್ರಲ್ಲಿ. ಆದರೆ ನಮ್ಮ ಆನರಬಲ್ ವೈಸ್ ಚಾನ್ಸಲರ್ ಡಾಕ್ಟರ್ ಮಹೇಶಪ್ಪ ಅವರ ಪ್ರಯತ್ನದಿಂದ ಈ ವರ್ಷ ನಾವು ಒಳ್ಳೊಳ್ಳೆಯ ಪ್ರೊಫೆಸರ್ಸ್ಗಳು, ಅಸೋಸಿಯೇಟ್ ಪ್ರೊಫೆಸರ್ಗಳು, ಅಸಿಸ್ಟೆಂಟ್ ಪ್ರೊಫೆಸರ್ಗಳನ್ನ ಅಪಾಯಿಂಟ್ ಮಾಡಿದ್ದೀವಿ. ಸೊ ಇದರಿಂದ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಇನ್ಫ್ರಾಸ್ಟ್ರಕ್ಚರ್ ಜೊತೆ ಒಳ್ಳೆಯ ಫ್ಯಾಕಲ್ಟಿಗಳು ಸಿಕ್ಕಿರೋದ್ರಿಂದ ಇನ್ನು ಮುಂದೆ ಇನ್ನೂ ಹೆಚ್ಚಿನ ಒಳ್ಳೆಯ ಒಳ್ಳೆಯ ಅವಕಾಶಗಳು ವಿದ್ಯಾರ್ಥಿಗಳಿಗೆ ಸಿಗ್ತದೆ. ಮತ್ತು ನಾವು ಈಗಾಗಲೇ ನಾನು ಹೇಳಿದೆ, 300 ರಿಸರ್ಚ್ ಸೆಂಟರ್ಗಳಿದೆ ನಮ್ಮ ಅಫಿಲೇಟೆಡ್ ಇಂಜಿನಿಯರಿಂಗ್ ಕಾಲೇಜ್ಗಳಿಗೆ ಅಂತ. ಕೆಲವು ಕಾಲೇಜ್ಗಳಲ್ಲಿ ಸಬ್ಜೆಕ್ಟ್ ಎಕ್ಸ್ಪರ್ಟ್ಸ್ಗಳಿದ್ರು, ಕ್ವಾಲಿಫೈಡ್ ಪ್ರೊಫೆಸರ್ಸ್ ಇದ್ದರು ಗೈಡ್ ಮಾಡೋಕ್ಕೆ ರಿಸರ್ಚ್ ಸ್ಕಾಲರ್ಸ್ಗೆ, ಆದರೆ ಅಲ್ಲಿ ರಿಸರ್ಚ್ ಸೆಂಟರ್ಸ್ಗಳಿರ್ತಿರ್ಲಿಲ್ಲ. ಹಾಗಾಗಿ ನಾವು ನಮ್ಮ ರೀಜನಲ್ ಸೆಂಟರ್ಗಳಿದೆಯಲ್ಲ ಅದರಲ್ಲೂ ಕೂಡ ರಿಸರ್ಚ್ ರಿಸೋರ್ಸ್ ಸೆಂಟರ್ ಅಂತ ಮಾಡಿದ್ದೀವಿ. ಅಂದರೆ ಎಲ್ಲೆಲ್ಲಿ ಪ್ರೊಫೆಸರ್ಸ್ ಕ್ವಾಲಿಫೈಡ್ ಇರ್ತಾರೋ ಆ ಕಾಲೇಜಿನಲ್ಲಿ ರಿಸರ್ಚ್ ಸೆಂಟರ್ ಇಲ್ಲದೇ ಇದ್ದರೆ ಅವರು ಈ ರಿಸರ್ಚ್ ಸೆಂಟರ್ ನಮ್ಮ ರೀಜನಲ್ ಸೆಂಟರ್ ಮುಖಾಂತರ ಗೈಡ್ ಮಾಡ್ಬೋದಾಗಿದೆ. ಅದೊಂದು ಅವಕಾಶ ಕೊಟ್ಟಿದ್ದರಿಂದ ಬಹಳಷ್ಟು ಜನ ಪಿ ಎಚ್ ಡಿ ಮಾಡ್ತಾ ಇದ್ದಾರೆ. ಈಗಾಗಲೇ ಆಲ್ರೆಡಿ ಈ ವರ್ಷ 2000 ವಿದ್ಯಾರ್ಥಿಗಳು ಪಿ ಎಚ್ ಡಿ ಮಾಡ್ತಾ ಇದ್ದಾರೆ, ಮತ್ತು ಲಾಸ್ಟ್ ಇಯರ್ ನಾವು 100 ಹೆಚ್ಚು ಪಿ ಎಚ್ ಡಿ ಅವಾರ್ಡ್ಗಳನ್ನ ಕೊಟ್ಟಿದ್ದೀವಿ. ಸೊ ಇದು ಬಹಳ ಎನ್ಕರೇಜ್ ಮಾಡ್ತಾ ಇದೆ. ಸೊ ಇದರಿಂದ ಬಹಳಷ್ಟು ವಿದ್ಯಾರ್ಥಿಗಳು ರಿಸರ್ಚ್ಗೆ ಇನ್ವಾಲ್ವ್ ಆಗೋಕ್ಕೆ ಅನುಕೂಲ ಆಯಿತು. ಗುಲ್ಬರ್ಗಾ ಹೈದರಾಬಾದ್ ಕರ್ನಾಟಕ ಪ್ರದೇಶದ ಅತ್ಯಂತ ಪ್ರಮುಖ ನಗರ. ಐತಿಹಾಸಿಕ ಪ್ರವಾಸಿ ತಾಣವಾಗಿಯೂ ಸಹ ಗುಲ್ಬರ್ಗಾ ನಗರ ಹೆಸರುವಾಸಿಯಾಗಿದೆ. ಗುಲ್ಬರ್ಗಾ ನಗರದ ಹೊರವಲಯದಲ್ಲಿ ಸ್ಥಾಪಿತವಾಗಿರುವ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದ ಪ್ರಾದೇಶಿಕ ಕಚೇರಿಯ ಅತ್ಯಾಕರ್ಷಕ ಕ್ಯಾಂಪಸ್ ಇಂದು ವಿಶೇಷವಾಗಿ ಎಲ್ಲರ ಗಮನ ಸೆಳೆಯುತ್ತಿದೆ. ಪ್ರಾದೇಶಿಕ ಕಚೇರಿ ಮತ್ತು ಸ್ನಾತಕೋತ್ತರ ಕೇಂದ್ರಗಳನ್ನು ಹೊಂದಿರುವ ಈ ಕ್ಯಾಂಪಸ್ ಹೈದರಾಬಾದ್ ಕರ್ನಾಟಕ ಭಾಗದ ಜನರ ಪಾಲಿಗೆ ಆಶಾಕಿರಣವಾಗಿ ಹೊರಹೊಮ್ಮಿದೆ. ಹೈದರಾಬಾದ್ ಕರ್ನಾಟಕ ಪ್ರದೇಶ ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಹಿಂದುಳಿದ ಪ್ರದೇಶ ಎಂದು ಗುರುತಿಸಲ್ಪಟ್ಟಿರುವ ಪ್ರದೇಶ. ಉನ್ನತ ಶಿಕ್ಷಣ ಇಲ್ಲಿಯ ಅಭಿವೃದ್ಧಿಗೆ ಪೂರಕವಾಗಬಲ್ಲ ಪ್ರಮುಖ ಅಂಶ. ಈ ಅಂಶವನ್ನು ಗಮನದಲ್ಲಿ ಇಟ್ಟುಕೊಂಡ ವಿಟಿಯು 2010 ತನ್ನ ಪ್ರಾದೇಶಿಕ ಕಚೇರಿಯನ್ನು ಗುಲ್ಬರ್ಗದಲ್ಲಿ ತೆರೆಯಿತು. ಇಲ್ಲಿಯ ಸ್ನಾತಕೋತ್ತರ ಕೇಂದ್ರ ಈ ಪ್ರದೇಶದ ಜನರಿಗೆ ಕೈಗೆಟುಕುವ ಬೆಲೆಯಲ್ಲಿ ಉನ್ನತ ಶಿಕ್ಷಣ ನೀಡುತ್ತಾ ಶೈಕ್ಷಣಿಕ ಅಭಿವೃದ್ಧಿಗೆ ತನ್ನದೇ ಆದ ಕೊಡುಗೆಯನ್ನು ಕೊಡುತ್ತಿದೆ. ಈ ಒಂದು ವಿಟಿಯು ಪ್ರಾದೇಶಿಕ ಕೇಂದ್ರ ಗುಲ್ಬರ್ಗಾ ವಿಭಾಗದಲ್ಲಿ ಸ್ಥಾಪನೆಯಾಗಿದ್ದು ನಮಗೆಲ್ಲ ಹೆಮ್ಮೆಯ ಸಂಗತಿ. ಇಲ್ಲಿ ಪಠ್ಯೇತರ ಚಟುವಟಿಕೆಗಳು ಮತ್ತು ಪಠ್ಯ ಚಟುವಟಿಕೆಗಳು ಒಂದು ಕ್ರಮಬದ್ಧವಾದ ರೀತಿಯಲ್ಲಿ ನಡೆಯುತ್ತಲಿವೆ. ಇಲ್ಲಿನ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳ ನಡುವಿನ ಸಂಬಂಧ ತುಂಬ ಅನ್ಯೋನ್ಯವಾದದ್ದು. ಪ್ರತಿ ವಾರ ಸೆಮಿನಾರ್ಗಳು ಮತ್ತು ಪಠ್ಯೇತರ ಚಟುವಟಿಕೆಗಳಾದಂತಹ ಪ್ರತಿ ವರ್ಷಾಂತದಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆಯನ್ನು ಕೂಡ ನಾವು ಇಲ್ಲಿ ಹಮ್ಮಿಕೊಂಡು ಎಲ್ಲರೂ ತುಂಬ ಸಕ್ರಿಯವಾಗಿ ಪಾಲ್ಗೊಳ್ಳುತ್ತೇವೆ. ಅದೇ ರೀತಿ ದೀಪಾವಳಿ ಹಬ್ಬದ ಪ್ರಯುಕ್ತ ಪರಿಸರ ಮಾಲಿನ್ಯ ನಿಯಂತ್ರಣದಲ್ಲಿಡಲು ಜನಾಂದೋಲನ ಕಾರ್ಯಕ್ರಮವನ್ನು ಕೂಡ ನಾವು ಇಲ್ಲಿ ನಡೆಸುತ್ತಾ ಬಂದಿದ್ದೇವೆ. ತಾಂತ್ರಿಕ ಸೌಲಭ್ಯಗಳಾದಂತಹ ವೈಫೈ ಮತ್ತು ಅಂತರ್ಜಾಲದ ವ್ಯವಸ್ಥೆ ಕೂಡ ಇಲ್ಲಿ ಲಭ್ಯವಾಗುತ್ತಿದೆ. ನಮ್ಮ ಕಾಲೇಜಿನ ವಿದ್ಯಾರ್ಥಿಯಾದಂಥ ಶ್ರೀನಿವಾಸ್ ಅವರು MCA ಪ್ರಥಮ ವರ್ಷದಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನವನ್ನು ಪಡೆದು ಈ ಒಂದು ಸಂಸ್ಥೆಗೆ ಕೀರ್ತಿಯನ್ನು ತಂದಿದ್ದಾರೆ. ಗುಲ್ಬರ್ಗಾ ನಗರದ ಹೊರವಲಯದಲ್ಲಿ 17.5 ಪ್ರದೇಶದಲ್ಲಿ ವಿಟಿಯುವಿನ ಕ್ಯಾಂಪಸ್ ಸ್ಥಾಪಿತವಾಗಿದೆ. ಇಲ್ಲಿಯ ಅತ್ಯುತ್ತಮ ಮೂಲಸೌಕರ್ಯ ಹಾಗೂ ಉತ್ತಮ ಕಲಿಕಾ ವಾತಾವರಣ ವಿದ್ಯಾರ್ಥಿಗಳಿಗೆ ಉನ್ನತ ದರ್ಜೆಯ ಶಿಕ್ಷಣ ಪಡೆಯಲು ನೆರವಾಗುತ್ತಿದೆ. ಜೊತೆಗೆ ಗುಲ್ಬರ್ಗಾ ಕ್ಯಾಂಪಸ್ ಸುಂದರವಾದ ಕೊಳಗಳು ಮತ್ತು ಕಾರಂಜಿಗಳಿಂದ ಕಂಗೊಳಿಸುತ್ತಿದೆ. ರಾತ್ರಿಯ ಸಮಯದಲ್ಲಿ ದೀಪಾಲಂಕೃತ ಕ್ಯಾಂಪಸ್ ವಿಹಂಗಮ ವಾತಾವರಣ ಸೃಷ್ಟಿಸುತ್ತದೆ. ಪ್ರಸಕ್ತ ಸುಮಾರು 600 ಹೆಚ್ಚು ಸ್ನಾತಕೋತ್ತರ ವಿದ್ಯಾರ್ಥಿಗಳು ಇಲ್ಲಿ ವ್ಯಾಸಂಗ ಮಾಡುತ್ತಿದ್ದಾರೆ.
ಸುಮಾರು 50 ಹೆಚ್ಚು ವಿದ್ಯಾರ್ಥಿಗಳು ವಿವಿಧ ವಿಷಯಗಳಲ್ಲಿ ಸಂಶೋಧನಾ ಕಾರ್ಯಗಳಲ್ಲಿ ನಿರತರಾಗಿದ್ದಾರೆ. The PG Center, located in the pollution-free, green, lush VTU campus, we offer PG courses in 3 disciplines, MBA, MCA and MTech, providing full-time as well as part-time courses. These courses are approved by AICT New Delhi. ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದ ಗುಲ್ಬರ್ಗಾ ಸ್ನಾತಕೋತ್ತರ ಕೇಂದ್ರದಲ್ಲಿ ಈ ಕೋರ್ಸ್ಗಳನ್ನು ನೀಡಲಾಗುತ್ತಿದೆ. ಎಂಟೆಕ್ ಇನ್ ಮಷಿನ್ ಡಿಸೈನ್, ಎಂಟೆಕ್ ಇನ್ ಥರ್ಮಲ್ ಪವರ್ ಮತ್ತು ಇಂಜಿನಿಯರಿಂಗ್, ಎಂಟೆಕ್ ಇನ್ ಕಂಪ್ಯೂಟರ್ ಸೈನ್ಸ್ ಮತ್ತು ಇಂಜಿನಿಯರಿಂಗ್, ಎಂಟೆಕ್ ಇನ್ VLSI ಡಿಸೈನ್ ಮತ್ತು ಎಂಬಿಡೆಡ್ ಸಿಸ್ಟಮ್ಸ್, ಎಂಟೆಕ್ ಇನ್ ಕನ್ಸ್ಟ್ರಕ್ಷನ್ ಟೆಕ್ನಾಲಜಿ, ಮಾಸ್ಟರ್ ಆಫ್ ಕಂಪ್ಯೂಟರ್ ಅಪ್ಲಿಕೇಶನ್ಸ್ MCA, Master of Business Administration, MBA. Here it has many PG centers branches like Thermal Power Engineering, Machine Design, Construction Technology, VLSI, Computer Science. And you can see all the staffs and non-teaching and non-teaching staffs are quite supportive and they work for the beneficiary of students always. Our coordinator is quite supportive and he even called the lecturers from IIC and IIT to encourage the students and he has given the lectures, beautiful lectures for us. And you can, in the campus, it's quite near to city and you can find all required places nearby. And it's having a good library, a digital library, and a hostel facility and mess facility is quite good. And it's a nice place to dwell here. ಗುಲ್ಬರ್ಗಾದ VTU campus ಇಂದು ಅತ್ಯುತ್ತಮ ಕಲಿಕಾ ಕೇಂದ್ರವಾಗಿ ಹೊರಹೊಮ್ಮಿರುವುದಕ್ಕೆ ಪ್ರಮುಖ ಕಾರಣ ಇಲ್ಲಿಯ ಉತ್ತಮ ಶೈಕ್ಷಣಿಕ ಮೂಲಸೌಕರ್ಯ ಮತ್ತು ಇತರ ಸೌಲಭ್ಯಗಳು. ಎಲ್ಲ ಕಲಿಕಾ ಕೊಠಡಿಗಳು ತಾಂತ್ರಿಕ ಉನ್ನತ ಶಿಕ್ಷಣಕ್ಕೆ ಪೂರಕವಾದ ಗುಣಮಟ್ಟವನ್ನು ಹೊಂದಿವೆ. ವಿಟಿಯು ಗುಲ್ಬರ್ಗಾ ಕ್ಯಾಂಪಸ್ನ ಪ್ರಮುಖ ಆಕರ್ಷಣೆ ಅತ್ಯುತ್ತಮ ಗುಣಮಟ್ಟದ ಗ್ರಂಥಾಲಯ, ಉತ್ತಮ ಆಧುನಿಕ ವಿನ್ಯಾಸವನ್ನು ಹೊಂದಿದ ಈ ಗ್ರಂಥಾಲಯದಲ್ಲಿ ವಿದ್ಯಾರ್ಥಿಗಳ ಅಧ್ಯಯನಕ್ಕೆ ಪೂರಕವಾದ ಪುಸ್ತಕಗಳಿವೆ. ನಮ್ಮ ಗುಲ್ಬರ್ಗಾ ರೀಜನ್ ಅಂತಂದರೆ ಹೈದರಾಬಾದ್ ಕರ್ನಾಟಕ ರೀಜನಲ್ಲಿ ಇಂಥ ಒಂದು ವಿಶ್ವವಿದ್ಯಾಲಯದ ಸರ್ಕಾರಿ ಕಾಲೇಜು ಇದ್ದಿರೋದೇ ಇಲ್ಲ. ಈ ವಿಭಾಗದ ಬಡ ವಿದ್ಯಾರ್ಥಿಗಳು ಕಲಿಬೇಕಂತಂದರೆ ಹರ ಸಾಹಸ ಪಡಬೇಕು. ಯಾಕಂದರೆ ಇಲ್ಲಿಂದ ಬೆಂಗಳೂರು ಮಿನಿಮಮ್ ಆಗಿ 600-700 ಕಿಲೋಮೀಟರ್ ಆಗುತ್ತೆ. ಅದರಲ್ಲಿ ಮೈಸೂರು, ಬೆಂಗಳೂರು ಆ ಕಡೆ ಜನರಿಗೆ ಮಾತ್ರ ವಿದ್ಯಾಭ್ಯಾಸ ಸೌಲಭ್ಯ ಇತ್ತು. ಆದರೆ ಸ್ನಾತಕೋತ್ತರ ಪದವಿ ಪಡೆಯೋದು, ಅದೇ ಪದವೀಧರರು, ಇದೆಲ್ಲ ಬಹಳ ತೊಂದರೆ ವಿಷಯವಾಗಿತ್ತು. ಆದರೆ ಈಗ ಈ 2010-11 ಏನು ಪ್ರಾರಂಭವಾಗಿದ್ದ ಈ ವಿಶ್ವವಿದ್ಯಾಲಯವು ನಮ್ಮ ಹತ್ರ ಎಲ್ಲಾನು ಸೌಕರ್ಯ ಒದಗಿಸುತ್ತಿದ್ದು ನಮ್ಮೆಲ್ಲರ ಸಂತಸವಿದೆ ವಿಷಯ. ಸ್ನಾತಕೋತ್ತರ ಬ್ಲಾಕ್ನ 7 ವಿಭಾಗಗಳಿಗೂ ಪ್ರತ್ಯೇಕವಾದ ಅತ್ಯಾಧುನಿಕ ಪ್ರಯೋಗಾಲಯಗಳಿವೆ. ಈ ಪ್ರಯೋಗಾಲಯಗಳನ್ನು ಆಧುನಿಕ ತಂತ್ರಜ್ಞಾನವನ್ನು ಗಮನದಲ್ಲಿಟ್ಟುಕೊಂಡು ರಚಿಸಲಾಗಿದೆ. ಸುಮಾರು 150 ಜನರು ಕುಳಿತುಕೊಳ್ಳುವ ಸಾಮರ್ಥ್ಯದ ಸೆಂಟ್ರಲೈಸ್ಡ್ ಎಸಿ ಇರುವ ಸೆಮಿನಾರ್ ಹಾಲ್ ಕ್ಯಾಂಪಸ್ನಲ್ಲಿದೆ. ಕ್ಯಾಂಪಸ್ನಲ್ಲಿ ಡಿಜಿಟಲ್ ಲೈಬ್ರರಿ ಹಾಗೂ ಸಂಶೋಧನಾ ಜರ್ನಲ್ಗಳ ಉತ್ತಮ ಸಂಗ್ರಹವಿದೆ. ಗುಲ್ಬರ್ಗಾದ ಕ್ಯಾಂಪಸ್ನಲ್ಲಿ ಡಿಜಿಟಲ್ ಮೌಲ್ಯಮಾಪನ ಕೇಂದ್ರವಿದೆ. ಈ ಸುಸಜ್ಜಿತ ಕೇಂದ್ರದಲ್ಲಿ ಗುಲ್ಬರ್ಗಾ ವಲಯದ ಇಂಜಿನಿಯರಿಂಗ್ ಕಾಲೇಜುಗಳ ಮತ್ತು ಗುಲ್ಬರ್ಗಾ ಸ್ನಾತಕೋತ್ತರ ಕೇಂದ್ರದ ಉತ್ತರ ಪತ್ರಿಕೆಗಳ ಡಿಜಿಟಲ್ ಮೌಲ್ಯಮಾಪನ ನಡೆಸಲಾಗುತ್ತದೆ. ಗುಲ್ಬರ್ಗಾ ಕ್ಯಾಂಪಸ್ನಲ್ಲಿ ಊಟ ಹಾಗೂ ಇತರ ಎಲ್ಲ ಸೌಕರ್ಯಗಳಿಂದ ಕೂಡಿದ ಹುಡುಗರು ಮತ್ತು ಹುಡುಗಿಯರಿಗೆ ಪ್ರತ್ಯೇಕವಾದ ಹಾಸ್ಟೆಲ್ಗಳಿವೆ. ಮೊದಲೇ ನಾವು VTU ಗುಲ್ಬರ್ಗಾನ ಡಿಸ್ಟ್ರಿಕ್ಟ್ನಲ್ಲಿ ಸಾಕಷ್ಟು ಕಾಲೇಜ್ ಇರಲಿಲ್ಲ, MCA, MTech, MBA ಎಲ್ಲ ಬ್ರಾಂಚಸ್ ಸಲುವಾಗಿ. ಅದಕ್ಕೆ ಜನ ಬೇರೆ ಊರಿನಲ್ಲಿ, ಬೆಂಗಳೂರು ಅಂತ ದೊಡ್ಡ ದೊಡ್ಡ ಸಿಟಿನಲ್ಲಿ, ಈಗ VTU ರೀಜನಲ್ ಸೆಂಟರ್ ಗುಲ್ಬರ್ಗಾನಲ್ಲಾಗಿದೆ. ಆದ ಕಾರಣ ಸ್ಟೂಡೆಂಟ್ಸ್ಗಳಿಗೆ ಭಾಳ ಯೂಸ್ಫುಲ್ ಆಗಿದೆ. ಅವ್ರು ಬೇರೆ ಡಿಸ್ಟ್ರಿಕ್ಟ್ಗಳಿಗೆ ಹೋಗೋಕೆ ಬೇಕಾಗಿಲ್ಲ. ಈಗ ಅವರು ಆ ಫೆಸಿಲಿಟಿ ಕೊಟ್ಟಿದ್ದ ಸಲುವಾಗಿ ಭಾಳಷ್ಟು ಸ್ಟೂಡೆಂಟ್ಗಳು ಬೇರೆ ಬೇರೆ ಡಿಸ್ಟ್ರಿಕ್ಟಿಂದ ಹೋಗೋ
ಪ್ರಾಬ್ಲಮ್ಸ್ ಆಗಿಲ್ಲ. ಅವ್ರು ತಮ್ಮ ಡಿಸ್ಟಿಕ್ನಲ್ಲಿ ಗುಲ್ಬರ್ಗಾ ಡಿಸ್ಟಿಕ್ನಲ್ಲಿ ಸಮೀಪವಾಗಿರುವ ಯಾವುದೇ ಹಳ್ಳಿಯಲ್ಲಿ ಬಂದು ಇಲ್ಲಿ ಗುಲ್ಬರ್ಗಾ ಯೂನಿವರ್ಸಿಟಿಯಲ್ಲಿ ಕಲಿಬೋದು. ಅದಷ್ಟೇ ಅಲ್ಲ, ಸ್ಟೂಡೆಂಟ್ಸ್ ಸಲುವಾಗಿ ಅವರ ಮೆಸ್ ಫೆಸಿಲಿಟಿ ಆ್ಯಂಡ್ ಹಾಸ್ಟೆಲ್ ಫೆಸಿಲಿಟಿಯನ್ನು ಕೊಟ್ಟಿದ್ದಾರೆ. ಆ ಹಾಸ್ಟೆಲ್ನಲ್ಲಿ ಬೇರೆ ಹಾಸ್ಟೆಲ್ನಲ್ಲಿ ಅಷ್ಟು ಫೆಸಿಲಿಟೀಸ್ ಇಲ್ಲ, ಅಂಥ ಫೆಸಿಲಿಟಿ ಎಲ್ಲ ಅವ್ರು ಕೊಟ್ಟಿದ್ದಾರೆ. ಕ್ಲೀನ್ ಹಾಸ್ಟೆಲಿಂಗ್ ಆ್ಯಂಡ್ ಆಲ್ ದ ಕ್ವಾರ್ಟರ್ಸ್ ಆರ್ ದೇವ್ ಗಿವನ್. ಅತಿಥಿಗಳಿಗೆ ವಸತಿ ಗೃಹವಿದೆ. ವಿವಿಧ ಭಾಗಗಳಿಂದ ಆಗಮಿಸಿದ ವಿದ್ಯಾರ್ಥಿಗಳ ಅಗತ್ಯತೆಗಳನ್ನು ಪೂರೈಸಲು ಕ್ಯಾಫಿಟೇರಿಯಾ ಸಹ ಇದೆ. ಸುಸಜ್ಜಿತವಾದ ಸ್ಟಾಫ್ ಕ್ವಾರ್ಟರ್ಸ್ ಅನ್ನು ಎಲ್ಲ ಉದ್ಯೋಗಿಗಳಿಗೆ ನೀಡಲಾಗಿದೆ. ಸ್ನಾತಕೋತ್ತರ ವಿದ್ಯಾರ್ಥಿಗಳ ಪ್ಲೇಸ್ಮೆಂಟ್ ಚಟುವಟಿಕೆಗಳಿಗಾಗಿ ಕ್ಯಾಂಪಸ್ನಲ್ಲಿ ಪ್ಲೇಸ್ಮೆಂಟ್ ಸೆಲ್ ಇದೆ. ಆಡಳಿತ ಕೆಲಸಗಳು ಸುಗಮವಾಗಿ ನಡೆಯಲು ಅನುಕೂಲವಾಗಲು ಪ್ರತ್ಯೇಕವಾದ ಆಡಳಿತ ಕಚೇರಿಗಳಿವೆ. ಉನ್ನತ ಪರಿಣಿತಿ ಪಡೆದ ಶಿಕ್ಷಕ ಮತ್ತು ಶಿಕ್ಷಕೇತರ ಸಿಬ್ಬಂದಿಗಳು ಸಂಸ್ಥೆಯಲ್ಲಿದ್ದಾರೆ. ವಿಟಿಯು ಗುಲ್ಬರ್ಗಾ ಕೇಂದ್ರದಲ್ಲಿ ಶಿಕ್ಷಣ ಪಡೆಯುತ್ತಿರುವ ವಿದ್ಯಾರ್ಥಿಗಳ ಸಂಖ್ಯೆ ವರ್ಷದಿಂದ ವರ್ಷಕ್ಕೆ ಗಣನೀಯವಾಗಿ ಏರಿಕೆಯಾಗುತ್ತಿದೆ. ಪ್ರತಿ ವರ್ಷ ಹಲವಾರು ವಿದ್ಯಾರ್ಥಿಗಳು ಯಶಸ್ವಿಯಾಗಿ ತಮ್ಮ ಕೋರ್ಸ್ ಮುಗಿಸಿ ವೃತ್ತಿ ಬದುಕಿಗೆ ಕಾಲಿಡುತ್ತಿದ್ದಾರೆ. Actually, the main use, what happened in this Gulbarga is VLSI branch. Our VLSI branch was not there in this Gulbarga, VLSI and Emirates system. That is the main thing which is now scope. And main thing in our is workshop is being conducted and EduSat is being conducted, which is very useful for our students. And even for our students, they'll provide, means they'll call guest lectures from different places, which will be very useful for us things. And even many of our classmates have published the papers in international and national also. And even scholarships are providing. And even the college fee is very less compared to other colleges. And even it will be very helpful for rural people which are being here. ಸಂಸ್ಥೆಯ ಗುಣಮಟ್ಟದ ಹಾಗೂ ಮೌಲ್ಯಯುತ ಶಿಕ್ಷಣಕ್ಕೆ ಉತ್ತಮ ಪ್ರತಿಫಲ ದೊರೆಯುತ್ತಿದ್ದು, ಮುಂದಿನ ದಿನಗಳಲ್ಲಿ 10 ಹಲವಾರು ಯೋಜನೆಗಳೊಡನೆ ಕೇಂದ್ರವು ದಾಪುಗಾಲಿಡುತ್ತಿದೆ. ಬಿ ಎ ಆದಮೇಲೆ ಕೆಲವರು ಕೆಲಸ ಮಾಡ್ತಾ ಇದ್ದಾರೆ, ಅವರಿಗೆ ನಾವು ಎಮ್ ಟೆಕ್ ಮಾಡಬೇಕು ಅನ್ನೋ ಒಂದು ಆಸೆ ಇದೆ ಅದರಿಂದ. ಬಟ್ ಅವ್ರ ಕೆಲಸ ಬಿಟ್ಟು ಮಾಡೋಕ್ಕಾಗಲ್ಲ. ಅಂದರೆ 12 ಥರ ಎಮ್ ಟೆಕ್ ಕೋರ್ಸಸ್ಗಳಿದೆ. ಅಂದರೆ ಒಂದು ಎಮ್ ಟೆಕ್ ಪಾರ್ಟ್ ಟೈಮ್ ಅಂತ, ಅದು ಈವ್ನಿಂಗ್ ಟೈಮ್ ಕ್ಲಾಸಸ್ಸು. ಇನ್ನೊಂದು ಎಮ್ ಟೆಕ್ ಅಂಡರ್ QIP ಅಂತ, ಅದರಲ್ಲಿ ವೀಕೆಂಡ್ ಕ್ಲಾಸಸ್ಸು. ಸೊ ಈ ಎಮ್ ಟೆಕ್ ಪಾರ್ಟ್ ಟೈಮಲ್ಲಿ ಏನು ಅಂತಂತಂದರೆ ಈವ್ನಿಂಗು ಕ್ಲಾಸಸ್ ಅಟೆಂಡ್ ಮಾಡ್ಬೋದು. ಅಂದರೆ ಮ್ಯಾಕ್ಸಿಮಮ್ ಭಾಳಷ್ಟು ನಮ್ಮ ಫ್ಯಾಕಲ್ಟಿ ಟೀಚಿಂಗ್ ಫ್ಯಾಕಲ್ಟಿಯವರೇ ಅದಕ್ಕೆ ಕೋರ್ಸಸ್ಗೆ ಸೇರ್ತಾರೆ. ಅವರಿಗೆ ಬಿ ಎ ಆಗಿದೆ ಈಗಾಗಲೇ. AICTE ಅವರು ಕಂಪಲ್ಸರಿ ಮಾಡಿದ್ದಾರೆ ಎಮ್ ಟೆಕ್ ಕಂಪಲ್ಸರಿ ಫಾರ್ ಎಂಟ್ರಿ ಲೆವೆಲ್ ಅಸಿಸ್ಟೆಂಟ್ ಪ್ರೊಫೆಸರು. ಅದರಿಂದ ಅವ್ರು ಮಾಡಲೇಬೇಕು ಅವರಿಗೆ. ಬಟ್ ಉದ್ಯೋಗ ಬಿಟ್ಟು ಮಾಡಲಿಕ್ಕೆ ಕಷ್ಟ ಆಗ್ತಿತ್ತು. ಈ ಎಮ್ ಟೆಕ್ ಪಾರ್ಟ್ ಟೈಮ್ ಇರೋದ್ರಿಂದ ಅದೇನಾಯಿತು, ಅವರಿಗೆ ಭಾಳ ಅನುಕೂಲ ಆಯಿತು. ಕೆಲಸ ಮಾಡ್ಕೊಂಡೆ ಈವ್ನಿಂಗು ಪಾರ್ಟ್ ಟೈಮಿಗೆ ಕೋರ್ಸಸ್ಸಿಗೆ ಸೇರ್ಬೋದು ಅಂತ. ಅದು ನಮ್ಮ VTU ಎಕ್ಸ್ಟೆನ್ಷನ್ ಸೆಂಟರು ಮತ್ತು ನಮ್ಮ ಬೆಳಗಾಂ PG ಸೆಂಟ್ರಲ್ಲಿ ಒಟ್ಟು 5 ಕಡೆ ಇದೆ. ಅದಕ್ಕೆ ಒಂದು ಕ್ವಾಲಿಫಿಕೇಷನ್ ಅಂದರೆ 40 ಕಿಲೋಮೀಟ್ರ್ ಒಳಗೆ ಅವರು ವರ್ಕ್ ಮಾಡ್ತಾ ಇರಬೇಕು ಅಂತ, ಅದೊಂದು ಎಲಿಜಿಬಿಲಿಟಿ ಕ್ರೈಟೀರಿಯಾ ಇದೆ. ಮತ್ತು ಇನ್ನೊಂದು ಎಮ್ ಟೆಕ್ ಅಂಡರ್ QIP ಕೋರ್ಸ್. QIP ಅಂತಂದರೆ ಅವರು 100 ಕಿಲೋಮೀಟ್ರ್ ಒಳಗೆ ಕೆಲಸ ಮಾಡ್ತಾಯಿದ್ರೆ ಅವರು ಈ ಕೋರ್ಸಿಗೆ ಸೇರ್ಬೋದು. ಅದರಲ್ಲಿ ವೀಕೆಂಡ್ ಕ್ಲಾಸಸ್ ಸಾಟರ್ಡೆ ಮತ್ತು ಸಂಡೆ. ಸೊ ಅವರು ಅದರ್ 5 ಡೇಸು ಕೆಲಸ ಮಾಡ್ಕೊಂಡು ಮತ್ತು ಸಾಟರ್ಡೆ ಸಂಡೆ ಅವರು ಪರ್ಮಿಷನ್ ತಗೊಂಡು ಅಟೆಂಡ್ ಮಾಡಿ ಅವರು ಎಮ್ ಟೆಕ್ನ ಮುಗಿಸ್ಬೋದು. ಸೊ ಈ ಎಲ್ಲ ಅನುಕೂಲತೆಗಳಿಂದ ಭಾಳಷ್ಟು ಎಮ್ ಟೆಕ್ಗಳು ನಮ್ಮಲ್ಲಿ ಬರ್ತಾ ಇದೆ. ಸೊ ಇದರಿಂದ ನಮ್ಮ ಬಡವರು ಮತ್ತು ಕೆಲವರು ಆಲ್ರೆಡಿ BE ಮಾಡಿ ಕೆಲಸಕ್ಕೆ ಸೇರಿರೋರಿಗೆ ಭಾಳ ಅನುಕೂಲ ಆಗಿದೆ.